ಹಾಯ್ ಫ್ರೆಂಡ್ಸ್, ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬಲಪದ ಅಪ್ಪದ ಕಲ್ಲಿನ ಕಾವಲಿಯನ್ನು ಸೀಸನಿಂಗ್ ಮಾಡೋದು ಅಂತ ಹೇಳಿದರೆ ಪಲಗಿಸೋದು, ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆಯೇ ಸೀಸನಿಂಗ್ ಮಾಡಿದ ನಂತರ ಇದರಲ್ಲೊಂದು ಸಾಫ್ಟಾಗಿ ರುಚಿಯಾದ ಅಪ್ಪಸ ಮಾಡ್ತೇನೆ, ಅದನ್ನು ಇವತ್ತು ಶೇರ್ ಮಾಡ್ತೇನೆ ಈ ಒಂದೇ ವಿಡಿಯೋದಲ್ಲಿ. ಫ್ರೆಂಡ್ಸ್, ಇದನ್ನು ತಂದ ತಕ್ಷಣ ಒಂದ್ಸರಿ ಇದನ್ನು ನೀರಲ್ಲಿ ನಾನು ಚೆನ್ನಾಗಿ ತೊಳೆದಿದ್ದೇನೆ. ಅದರ ಮೇಲೆ ಒಂಥರ ಕಲ್ಲಿನ ಪೌಡ್ರ್ ಥರ ಇರ್ತದೆ, ಅದಕ್ಕೆ ಅದರ ಮೇಲೆ ಹಾಗೆಯೇ ಎಣ್ಣೆ ಹಾಕೋದು ಬೇಡ ಅಂತೇಳಿ ಒಂದ್ಸರಿ ನೀರಲ್ಲಿ ಚೆನ್ನಾಗಿ ತೊಳೆದ ನಂತರ ಈ ಥರ ಎಲೆನೇ ಹಾಕ್ಕೊಳ್ಬೇಕು. ನಾವು ಜಾಸ್ತಿ ಎಲ್ಲದಕ್ಕೂ ಎಲೆನೇ ಅಲ್ವಾ ಯೂಸ್ ಮಾಡೋದು, ದೋಸೆ ತುಂಬ ನೀಟಾಗಿ ಎದ್ದು ಬರೋದಕ್ಕೆಲ್ಲ ಎಲೆನೇ ಹಾಕ್ತೀವಿ. ಅದರ ಬದಲು ನಿಮಗೆ ಬೇರೆ ಏನೂ ಹಾಕ್ಕೊಳ್ಬೋದು, ಏನಾಗಲ್ಲ. ಮತ್ತು ಎಣ್ಣೆ ಜೊತೆಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಇದು ಅರಶಿನ ಪೌಡ್ರ್ ಹಾಕ್ಕೊಳ್ಬೇಕು. ಇದಕ್ಕೆ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದರ ಮೇಲೆ ಎರಡೂ ಸೈಡ್ ನೀಟಾಗಿ ಅಪ್ಲೈ ಮಾಡಬೇಕು. ಮಾಡಿದ ನಂತರ ಇದನ್ನು ಒಂದು ಮೂರ್ನಾಲ್ಕು ದಿವಸ ಹೊರಗಡೆ ಬಿಸಿಲಿಗಿಟ್ಟರೆ ಆಯಿತು. ನಾನಿದನ್ನು ಒಂದು ವಾರನೇ ಇಟ್ಟಿದ್ದೇನೆ, ನನಗೆ ಇದನ್ನು ಇಟ್ಟ ನಂತರ ಮತ್ತು ತೆಗಲಿಕ್ಕೆ ಟೈಮೇ ಸಿಕ್ಕಲಿಲ್ಲ. ಏನಾಗಲ್ಲ, ಒಂದು ವಾರ ಇಟ್ಟರೂ ಆ ರೀತಿ ಇದು ಬಿಸಿಲಿಗೆ ಚೆನ್ನಾಗಿ ಎಣ್ಣೆಯೆಲ್ಲ ಇದಕ್ಕೆ ಎಳಿಬೇಕು. ಅದಕ್ಕೆ ಇದನ್ನು ನಾನು ಒಂದು ವಾರ ಬಿಸಿಲಿಗೆ ಅಂತ ಇಟ್ಟಿದ್ದೇನೆ. ನಿಮ್ಮ ಹತ್ರನೂ ಈ ಥರ ಏನಾದರೂ ಕಾವಲಿ ಇದ್ದರೆ, ಅಪ್ಪ ಏನಾದರೂ ಅದರ ಮೇಲಿಂದ ಎದ್ದು ಬರಲಿಲ್ಲ ಆದರೆ ಇದೇ ರೀತಿ ಒಮ್ಮೆ ಮಾಡಿ ನೋಡಿ, ಆವಾಗ ಚೆನ್ನಾಗಿ ಅಪ್ಪ ಎದ್ದು ಬರುತ್ತೆ. ನಾನ್ ಸ್ಟಿಕ್ ತವ ಎಲ್ಲ ಇದೆಯಲ್ವಾ, ಅದರಲ್ಲಿ ಯಾವ ರೀತಿ ಅಪ್ಪ ಎದ್ದು ಬರುತ್ತೋ ಅದೇ ರೀತಿ ಆಗ್ತದೆ. ತುಂಬ ಒಳ್ಳೆ ಕಾವಲಿ, ಇದರಲ್ಲಿ ಯಾವ ರೀತಿ ಅಪ್ಪ ಮಾಡೋದಂತ ನೀವೇನೆ ಮುಂದೆ ನೋಡುವಿ ಅಂತೆ. ಇವಾಗ ನೋಡಿ, ಈ ಥರ ಎಣ್ಣೆ ಎಲ್ಲ ಹಚ್ಚಿ ನಾನಿದನ್ನು ಬಿಸಿಲಿಗೆ ಇಡ್ತಾ ಇದ್ದೀನಿ. ನಾವೆಲ್ಲ ಚಿಕ್ಕವರಿರುವಾಗ ನಮ್ಮ ಅಜ್ಜಿ ಅಮ್ಮ ಎಲ್ಲ ಈ ಥರ ಬಲಪದ ಕಲ್ಲಿನ ಕಾವಲಿಯಲ್ಲಿ ನೀರು ದೋಸೆ ರೊಟ್ಟಿ ಅಪ್ಪ ಎಲ್ಲ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು ಆವಾಗ. ಅದಕ್ಕೆ ನನಗೆ ಈ ಥರದ್ದೊಂದು ರೊಟ್ಟಿ ಮತ್ತು ಅಪ್ಪ ಇದು ನೀರು ದೋಸೆ ಮಾಡುವಂಥ ಕಾವಲಿ ಬೇಕಿದ್ದದು. ಅದರಲ್ಲಿ ಎರಡು ಇರಲಿಲ್ಲ, ಮತ್ತು ಇದನ್ನೊಂದು ನಾನು ತಕ್ಕೊಂಡು ಬಂದೆ. ಈ ಥರ ಕಾವಲಿಯಲ್ಲಿ ಇತ್ತು, ನಾನು ಇದಕ್ಕೆ 500 ರೂಪಾಯಿ ಕೊಟ್ಟಿದ್ದೇನೆ. ಈ ಥರ ಎಲ್ಲ ಮೇಂಟೈನ್ ಮಾಡ್ಕೊಂಡು ಇಟ್ಟರೆ ಎಷ್ಟು ವರ್ಷ ಆದರೂ ಏನಾಗಲ್ಲ, ಆರೋಗ್ಯಕ್ಕೂ ಇದು ತುಂಬಾ ಒಳ್ಳೆಯದು ಈ ಥರ ಕಲ್ಲಿನ ಕಬ್ಬಿನ ಎಲ್ಲ ಪಾತ್ರೆ ಎಲ್ಲ. ಅದಕ್ಕೆ ನನಗೆ ಇದು ತುಂಬ ಇಷ್ಟ ಆಯಿತು, ಇದನ್ನು ತಕ್ಕೊಂಡು ಬಂದೆ. ನೋಡಿ, ಇದಕ್ಕೆ ಈ ರೀತಿ ಎಣ್ಣೆ ಎಲ್ಲ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದೇನೆ. ಅವ್ರು ಹೇಳಿದರು ಒಂಚೂರು ಎಣ್ಣೆ ಎಲ್ಲ ಹಚ್ಚಿ ಬಿಸಿಲಿಗೆ ಇಟ್ಟರೂ ಆಗುತ್ತೆ, ಹಿಡಿದಿದ್ರೂ ಆಗುತ್ತೆ ಅಂತ. ನನಗೆ ಈ ಥರ ಎಲ್ಲ ಮಾಡೋದಂತ ಹೇಳಿದ್ರೂ ಇಷ್ಟನೇ. ಅದಕ್ಕೆ ಇದನ್ನೆಲ್ಲ ಈ ಥರ ಇಟ್ಟು ಒಂದು ವಾರ ಬಿಸಿಲಿಗೆಲ್ಲ ಇಡ್ತೇನೆ. ಇಟ್ಟ ನಂತರ ನಿಮಗೆ ಮತ್ತೆ ನಾನು ತೋರಿಸ್ತೇನೆ. ನಾನೊಂದು ಲಾಸ್ಟ್ ವಿಡಿಯೋ ಶೇರ್ ಮಾಡಿದ್ದೆ, ನಾನೊಂದು ತಮಿಳ್ನಾಡಿಂದ ಎರಡು ಕಲ್ಲಿನ ಪಾತ್ರ ತರಿಸಿದ್ದೆ, ಮೊಸರು ಹಾಕೋದು ಮತ್ತು ಸಾಂಬಾರು ಮಾಡೋದು. ಅದು ಅಷ್ಟೇ, ತುಂಬಾ ಚೆನ್ನಾಗಿದೆ ಆ ಪಾತ್ರ. ಒಂಚೂರು ಮೇಂಟೈನ್ ಮಾಡಲಿಕ್ಕೆ ಕಷ್ಟ, ಅದು ಬಿಟ್ಟರೆ ಅದರಿಂದ ನಮಗೇನು ಆರೋಗ್ಯಕ್ಕೇನು ಹಾನಿ ಇಲ್ಲ, ತುಂಬಾ ಒಳ್ಳೆಯದು. ಈ ಥರ ಕಲ್ಲಿನ ಪಾತ್ರದಲ್ಲೆಲ್ಲ ಮಾಡಿದರೆ ನಮ್ಮ ಬಾಡಿಗೆಲ್ಲ ಮ್ಯಾಗ್ನೇಷಿಯಂ ಎಲ್ಲ ಚೆನ್ನಾಗಿ ಸಿಗ್ತದೆ. ಅದಕ್ಕೆ ಇವಾಗ ನೋಡಿ, ಎಲ್ಲ ಹಚ್ಚಿ ಆಯ್ತು ಇದಕ್ಕೆ ಎಣ್ಣೆ. ಫ್ರೆಂಡ್ಸ್, ಈ ಥರ ಕಲ್ಲಿನ ಕಾವಲಿ ನಾನು ಎಲ್ಲಿಂದ ತಕ್ಕೊಂಡದ್ದು ಅಂತೇಳಿದ್ರೆ, ನಾನು ಉಪ್ಪಿನ ಅಂಗಡಿಯಿಂದ ತಕ್ಕೊಂಡದ್ದು. ಪುತ್ತೂರಲ್ಲಿ ಸಹ ಉಂಟಂತೆ, ಈ ಮಣ್ಣಿನ ಪಾತ್ರ ಎಲ್ಲ ಮಾಡ್ತಾರಲ್ಲ ಅಂಥ ಲೋಕಲ್ ಶಾಪಲ್ಲೆಲ್ಲ ಇದು ಸಿಗ್ಬೋದು. ಮಂಗಳೂರಲ್ಲಿ ಎಲ್ಲಿದೆ ಅಂತ ನನಗೊಂದು ಅಷ್ಟೊಂದು ಐಡಿಯಾ ಇಲ್ಲ. ಸಿಟಿಯಿಂದ ಹೊರಗಡೆ ಎಲ್ಲ ಹೋಗ್ತೀವಲ್ವ, ರೋಡ್ ಸೈಡೆಲ್ಲ ಈ ಥರನೆಲ್ಲ ಸೇಲ್ ಮಾಡ್ತಾರೆ. ಮತ್ತು ಬೇಳೂರು ಹಳೆಬೀಡಲ್ಲೆಲ್ಲ ಈ ಥರ ಉಂಟು. ನಾನು ಇದನ್ನು ಬಿಸಿಲಿಗಿಟ್ಟು ಒಂದು ವಾರ ಆಯಿತು, ನನಗಿದನ್ನು ಅಂದರೆ ತೊಳಿಲಿಕ್ಕೆ ಟೈಮೇ ಸಿಕ್ಕಲಿಲ್ಲ. 3 ದಿವಸ ಇಟ್ಟರೆ ಸಾಕು. ಇವಾಗ ಒಂದು ವಾರ ಆದ ನಂತರ ನಾನು ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ತೊಳಿತಾ ಇದ್ದೇನೆ, ಜಿಡ್ಡಿನ ಅಂಶ ಎಲ್ಲ ಹೋಗಲಿ ಅಂತ. ನೀವಷ್ಟೇ ತಕ್ಕೊಂಡ್ರೆ ಕಡಲೆ ಹಿಟ್ಟೇ ಹಾಕಿ, ವಿಮ್ ಲಿಕ್ವಿಡ್ ಎಲ್ಲ ಹಾಕಬೇಡಿ. ವಿಮ್ ಲಿಕ್ವಿಡ್ ಎಲ್ಲ ಹಾಕಿದರೆ ಮತ್ತು ಅದು ಈ ಥರ ನಾವು ಅದಕ್ಕೆ ಎಣ್ಣೆ ಎಲ್ಲ ಹಚ್ಚಿ ಬಿಸಿ ಮಾಡುವಾಗ ಅದರ ವಿಮ್ ಲಿಕ್ವಿಡಿನ ಕೆಮಿಕಲ್ ಎಲ್ಲ ಹೊರಗಡೆ ಬರ್ತದೆ, ಕಲ್ಲಿಂದ ಹೊರಗಡೆ ಬರ್ತದೆ ಅದು ಬಿಸಿ ಆಗುವಾಗ. ಈ ಥರ ಕಡಲೆ ಹಿಟ್ಟು ಹಾಕಿ ತೊಳೆದರೆ ಸಾಕು. ಇವನ್ ಕಬ್ಬಿನ ಪಾತ್ರ ಇದೆಯಲ್ವ, ಅದಕ್ಕೂ ಅಷ್ಟೇ, ವಿಮ್ ಲಿಕ್ವಿಡ್ ಎಲ್ಲ ಹಾಕಿ ತೊಳಿಬಾರ್ದು, ಅದು ಒಳ್ಳೆಯದಲ್ಲ ಅಷ್ಟು. ಇಲ್ಲಿ ನೋಡಿ, ನಾನು ಇದಕ್ಕೆ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿ ಇದನ್ನು ಸ್ಟವ್ ಮೇಲೆ ಬಿಸಿ ಆಗಲಿಕ್ಕೆ ಅಂತ ಇಡ್ತಾ ಇದ್ದೇನೆ. ಒಂದು 10 ನಿಮಿಷ ಬಿಸಿ ಆದರೆ ಸಾಕು, ಮತ್ತು ನಾಳೆ ನಮಗೆ ಅಪ್ಪ ಮಾಡಲಿಕ್ಕೆ. ಇಲ್ಲಿ ನಾನು ಅಪ್ಪ ಮಾಡಲಿಕ್ಕೆ ಅಂತ 2 ಕಪ್ಪಿನಷ್ಟು ಇಡ್ಲಿ ಅಕ್ಕಿ ಮತ್ತು 3 ಚಿಕ್ಕ ಸ್ಪೂನಲ್ಲಿ 3 ಸ್ಪೂನ್ನಷ್ಟು ಉದ್ದಿನ ಬೇಳೆ ಹಾಕ್ತಾ ಇದ್ದೇನೆ, ಮತ್ತು 1 ಸ್ಪೂನ್ನಷ್ಟು ಕಡಲೆಬೇಳೆ, 1/2 ಸ್ಪೂನ್ನಷ್ಟು ಮೆಂತ್ಯ, 1/2 ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿನೇ ಹಾಕಿದೆ. ನಿಮಗೇನಾದರೂ ಉದ್ದು ಹಾಕೋದು ಬೇಡ ಅಂತ ಆದರೆ ನಿಮಗೆ ಅದರ ಬದಲಿಗೆ ಇದು ತೆಂಗಿನ ತುರಿ ಕ್ವಾಂಟಿಟಿ ಜಾಸ್ತಿ ಹಾಕಿದರೆ ಆಯಿತು. ನಾನು ಇವಾಗ ಇದನ್ನು ಇಷ್ಟನ್ನೆಲ್ಲ ನೀರಲ್ಲಿ ಒಂದು 3-4 ಬಾರಿ ಚೆನ್ನಾಗಿ ತೊಳೆದು ಮತ್ತು ನಾವು ಕುಡಿಯುವ ನೀರನ್ನು ಇದಕ್ಕೆ ಹಾಕಿಡ್ತೇನೆ. ನಾನು 5 ಗಂಟೆ ಇದು ನೆನೆಯಬೇಕು. ಅದಕ್ಕೆ ರುಬ್ಬುವಾಗ 1/4 ಕಪ್ಪಿನಷ್ಟು ಅವಲಕ್ಕಿ ಮತ್ತು 1/4 ಕಪ್ಪಿನಷ್ಟು ತೆಂಗಿನ ತುರಿ ಇದಕ್ಕೆ ನಾನು ಆ್ಯಡ್ ಮಾಡ್ತೇನೆ ರುಬ್ಬುವಾಗ.
ಇವಾಗ ನೋಡಿ, ಇದು ರುಬ್ಬೋದಕ್ಕಿಂತ ಒಂದು 10 ನಿಮಿಷ ಮುಂಚೆ ನಾನಿಲ್ಲಿ ಪೇಪರ್ ಅವಳಕ್ಕಿ ಹಾಕ್ಕೊಂಡದ್ದು, ಅದಕ್ಕೆ ಚೂರು ನೀರು ಹಾಕಿಡ್ತಾ ಇದ್ದೇನೆ. ಇದರ ಬದಲಿಗೆ ದಪ್ಪ ಅವಲಕ್ಕಿನೂ ಹಾಕ್ಕೊಳ್ಬೋದು. ಇದು ಬ್ರೌನ್ ಕಲರ್ ಪೇಪರ್ ಅವಲಕ್ಕಿ. ಇವಾಗ ರಾತ್ರಿ ಇದು ಈ ಅಕ್ಕಿಯೆಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ರುಬ್ಕೊಳ್ವ ನಾವು. ಇಲ್ಲಿ ಮಿಕ್ಸಿ ಜಾರಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ರುಬ್ಬಲಿಕ್ಕೆ ಅಂತ. ಇಡ್ಲಿ ಎಲ್ಲ ರುಬ್ತೀವಲ್ವ, ಅದೇ ಅದಕ್ಕೆ ರುಬ್ಬಿದ್ರೆ ಆಯಿತು. ಮಿಕ್ಸ್ ಮಾಡಿ ರುಬ್ತಾ ಇದ್ದೇನೆ. ಇದಕ್ಕೆ ಇವಾಗ ತೆಂಗಿನ ತುರಿ ಸಹ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಮತ್ತು ಪೇಪರ್ ಅವಲಕ್ಕಿ ಎಲ್ಲ ಹಾಕಿ ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ರುಬ್ಬಿ ಎಲ್ಲ ಆಯಿತು. ಇನ್ನೊಂದು ಪಾತ್ರಕ್ಕೆ ಇವಾಗ ಬಂದ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೈಯಲ್ಲೇ ಕಲಸಬೇಕು, ಆವಾಗ ಬಂದ ಚೆನ್ನಾಗಿ ಬರ್ತದೆ. ನಿಮಗೆ ಇನ್ನೂ ಜಾಸ್ತಿ ಬಂದ ಬರಬೇಕಾದ್ರೆ ಸ್ವಲ್ಪ ಉದ್ದು ಜಾಸ್ತಿ ಹಾಕಿದರೆ ಆಯಿತು. ಅದು ನನಗೆ ಒಂಥರ ಹುಳಿ ಹುಳಿ ಫ್ಲೇವರ್ ಆಗ್ತದೆ ಉದ್ದು ಜಾಸ್ತಿ ಹಾಕಿದರೆ. ಅದಕ್ಕೆ ಇಷ್ಟೇ ಸಾಕಂತ ನಾನು ಹಾಕಿರೋದು. ಇದನ್ನೆಲ್ಲ ಚೆನ್ನಾಗಿ ಕಲಸಿದ ನಂತರ ಇದಕ್ಕೊಂದು ಲಿಡ್ ಮುಚ್ಚಿ ಮತ್ತು ಮೇಲ್ಗಡೆ ಒಂದು ಕುಟ್ಟನ್ನು ಇಡ್ತೀನಿ, ಆವಾಗ ಟೈಟಾಗಿ ನಿಲ್ತದೆ. ಅದಕ್ಕೆ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಬಂದನು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಇದಕ್ಕೆ ಉಪ್ಪೆಲ್ಲ ಹಾಕಿ ಕಲಸಿಡಬೇಕು. ನಾನು ಉಪ್ಪು ಬೆಳಿಗ್ಗೆ ಹಾಕೋದು, ರಾತ್ರಿ ಎಲ್ಲ ಹಾಕಲ್ಲ. ನಿಮಗೆ ಹಾಗೂ ಹುಳಿ ಏನಾದರೂ ಬರ್ತದೆ ಅಂತ ಇದ್ದರೆ ಇದಕ್ಕೆ ರಾತ್ರಿ ನಾವು ಬಂದಾಗ ಕಲಿಸ್ತೀವಿ ಅಲ್ವಾ, ಆವಾಗ ಒಂದು ಸ್ಪೂನ್ನಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಕಲಸಿದ್ರೆ ಒಂಚೂರು ಹುಳಿ ಬರಲ್ಲ. ಇವಾಗ ಇದಕ್ಕೆ ನಾನು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಕೊಳ್ತೀನಿ ಕಲಿಸ್ಲಿಕ್ಕೆ ಅಂತ. ಇವತ್ತು ನಾನು ಎರಡು ಬಗೆಯ ಅಪ್ಪ ಮಾಡ್ತೇನೆ, ಒಂದು ಸಿಹಿ ಅಪ್ಪ, ಇನ್ನೊಂದು ಈ ಥರ ಸಾದ ಪ್ಲೇನ್ ಅಪ್ಪ ಮಾಡೋದು. ನಿಮಗೆ ಪ್ಲೇನ್ ಅಪ್ಪ ಮಾಡುವಾಗ ಅದಕ್ಕೊಂದು ಒಗ್ಗರಣೆ ಇಟ್ಟು ಅದಕ್ಕೆ ಒಂಚೂರು ಕರಿಬೇವು ಸೊಪ್ಪು ಸಾಸಿವೆ ಎಲ್ಲ ಹಾಕಿ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂಚೂರು ಅದರಲ್ಲಿ ಫ್ರೈ ಮಾಡಿ ಮತ್ತು ಅದಕ್ಕೆ ಸಬ್ಬಸಿಗೆ ಸೊಪ್ಪೆಲ್ಲ ಹಾಕಿನೂ ಮಾಡ್ಬೋದು. ಒಂಥರ ಮಸಾಲೆ ಪಡ್ಡು ಥರ ಚೆನ್ನಾಗಾಗುತ್ತೆ. ನಾನು ಆ ಥರ ಮಾಡಲ್ಲ, ಬೆಳಿಗ್ಗೆ ಮಕ್ಕಳಿಗೆ ಸ್ಕೂಲ್ ಹೋಗೋ ಟೈಮು ಆಯಿತು, ಅದಕ್ಕೆ ಇದನ್ನೇ ಹಾಕಿ ಒಂದು ಪ್ಲೇನ್ ಪಡ್ಡು ಮಾಡ್ತೀನಿ, ಇನ್ನೊಂದು ಸಿಹಿ ಪಡ್ಡು ಮಾಡ್ತೀನಿ ಅಷ್ಟೇ. ಇಲ್ಲಿ ಅಪ್ಪದ ಬ್ಯಾಟರ್ ರೆಡಿಯಾಗಿದೆ. ಇದಕ್ಕೆ ಉಪ್ಪೆಲ್ಲ ಹಾಕಿ ಕಲಸಿಟ್ಟಿದ್ದೇನೆ. ಇವಾಗ ಸ್ವಲ್ಪ ಮೊದಲಿಗೆ ಕಾವಲಿ ಬಿಸಿಯಾಗಲಿ ಅಂಥೇಳಿ ನಾನು ಸ್ಟವ್ ಮೇಲೆ ಇದನ್ನು ಇಡ್ತಾ ಇದ್ದೀನಿ. ಇದಕ್ಕೆ ನಿನ್ನೆ ಹಚ್ಚಿರುವ ಎಣ್ಣೆ ಇದು. ಇಲ್ಲಿ ನಾವು ಕಾವಲಿಯನ್ನು ಮೊದಲು ಇಡುವಾಗ ಸ್ವಲ್ಪ ಗ್ಯಾಸಿನ ಫ್ಲೇಮನ್ನು ಕಮ್ಮಿ ಮಾಡಿ ಇಡಬೇಕು, ಹೊಸ ಕಾವಲಿ ಅಲ್ವಾ. ಹಾಗೇ ಸ್ವಲ್ಪ ಫ್ಲೇಮ್ ಕಮ್ಮಿ ಇದ್ದು ಮತ್ತೆ ಬೇಕಾದರೆ ಜಾಸ್ತಿ ಮಾಡ್ಬೋದು. ಇದು ಸ್ವಲ್ಪ ಹೊತ್ತು ಹಾಗೇ ಬಿಸಿ ಆಗಲಿ ಅಂತ ಹೇಳಿ ನಾನಿಲ್ಲಿ ಇನ್ನೊಂದು ಸೈಡಲ್ಲಿ ಸಿಹಿ ಅಪ್ಪ ಮಾಡಲಿಕ್ಕೆ ಅಂತ ಒಂದು ಮಿಕ್ಸಿ ಜಾರಿಗೆ ಒಂಚೂರು ತೆಂಗಿನ ತುರಿ ಮತ್ತೊಂದು ಎರಡು ಏಲಕ್ಕಿ ಹಾಕಿ ಎರಡು ಸುತ್ತು ತಿರುಗಿಸಿದ್ದೇನೆ. ನಿಮಗೆ ಇದಕ್ಕೆ ಬೇಕಾದರೆ ಒಂದು ಬಾಳೆಹಣ್ಣು ಹಾಕ್ಕೊಳ್ಬೋದು, ಆಪ್ಷನ್ ಅಲ್ಲದು. ಇವಾಗ ಇದಕ್ಕೆ ನಾನು ಮನೆಯಲ್ಲೇ ಮಾಡಿಟ್ಟ ಅಂತ ಸ್ವಲ್ಪ ಬೆಲ್ಲದ ಸಿರಪ್ ಹಾಕ್ಕೊಳ್ತಾ ಇದ್ದೇನೆ. ನಾನು ಟೀ ಕಾಫಿಗೆ ಅಂತ ಈ ರೀತಿ ಮಾಡಿ ಇಡ್ತೀನಿ. ನಿಮ್ಗೆ ಇದರ ಬದಲಿಗೆ ಬೆಲ್ಲನೂ ಡೈರೆಕ್ಟೇ ಹಾಕ್ಕೊಳ್ಬೋದು. ನಾನು ತುಂಬ ಸಿಹಿ ಬೇಡ, ಸ್ವಲ್ಪ ಸಿಹಿ ಸಾಕು ಅಂತೇಳಿ. ಇಲ್ಲಿ ನಾನು ಕಾವಲಿಯನ್ನು ಚೆನ್ನಾಗಿ ಒರೆಸಿ ಇದಕ್ಕಿವಾಗ ಇದು ಸಪ್ಪೆ ಅಪ್ಪದ ಬ್ಯಾಟರ್ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಅಪ್ಪ ಮೊದಲಿಗೆ ಹಾಕಲ್ಲ, ಯಾಕಂತೇಳಿದರೆ ಅದು ಏನಾದರೂ ಫಸ್ಟ್ ಟೈಮ್ ಮಾಡೋದಲ್ವ, ಏನಾದರೂ ಎದ್ದು ಬರಲಿಲ್ಲ ಅಂತ ಆದರೆ. ಅದಕ್ಕೆ ಇವಾಗ ನೋಡಿ ಒಂದೊಂದು ಹಾಕ್ತಾ ಇದ್ದೀನಿ. ಕಾವಲಿನೂ ಅಷ್ಟೇ ಚೆನ್ನಾಗಿ ಬಿಸಿಯಾಗಿದೆ. ಮೊದಲಿಗೆ ಸಪ್ಪೆ ಅಪ್ಪಕ್ಕೆ ಹಾಕ್ತಾ ಇದ್ದೇನೆ. ಇದು ತುಂಬ ದೊಡ್ಡ ಸೈಜ್ ಇದು, ಅಂದರೆ ಈ ಕಾವಲಿನೇ 10 ಇಂಚಿ ಇದೆ ಇದು. ಈ ಕಾವಲಿ ಒಂದು ಇಡ್ಲಿ ಸೈಜಿಗೆಲ್ಲ ಅಪ್ಪ ಆಗ್ತದೆ. ಇವಾಗ ಒಂಚು ಇದಕ್ಕೆಲ್ಲ ಬಂದ ಹಾಕಿ ಲಿಡ್ ಮುಚ್ಚಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಇವಾಗ ಇದನ್ನು ತಿರುಗಿಸಿ ಹಾಕ್ಕೊಂಡ್ರೆ ಆಯಿತು. ಎಲ್ಲ ಇದರ ಮೇಲ್ಗಡೆ ಎಲ್ಲ ತೂತೆಲ್ಲ ಚೆನ್ನಾಗಿ ಬಿದ್ದಿದೆ, ಬಂದನು ಚೆನ್ನಾಗಿತ್ತು. ಇವಾಗ ಇದನ್ನು ಉಲ್ಟಾ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿನ ಕಾವಲಿಯಲ್ಲಿ ಫಸ್ಟ್ ಟೈಮ್ ಅಪ್ಪ ಮಾಡೋದಾದ್ರೂ ತುಂಬ ನೀಟಾಗಿ ಎದ್ದು ಬಂದಿದೆ. ಎಲ್ಲೂ ಈ ಥರ ಕಾವಲಿಗೆ ಅಪ್ಪ ಅಂಟ್ಕೊಳ್ಳಿಲ್ಲ. ಈ ಥರ ಸ್ಪೂನಿಂದಲ್ಲ, ಕೈಯಲ್ಲಿ ತೆಗಿಲಿಕ್ಕೂ ತುಂಬ ಈಸಿಯಾಗಿ ಬಂದಿದೆ ನೋಡಿ. ಇವಾಗ ಇನ್ನೊಂದು ಸರಿ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ತುಪ್ಪ ಹಚ್ಚಿ ಸಿಹಿ ಹಪ್ಪದ ಬಂದ ಹಾಕ್ಕೊಳ್ತಾ ಇದ್ದೀನಿ.
ನಿಮಗೆ ಬೇಕಿದ್ರೆ ತುಪ್ಪ ಜಾಸ್ತಿನೂ ಹಾಕ್ಕೊಳ್ಬೋದು, ಅದು ಒಳ್ಳೆ ಪರಿಮಳವಂದು ಚೆನ್ನಾಗಾಗುತ್ತೆ. ಇದೇ ರೀತಿ ಎಲ್ಲ ಅಪ್ಪನೂ ಮಾಡ್ತೀನಿ ನಾನು. ಈ ಥರ ಕಾವಲಿಯಲ್ಲಿ ಅಪ್ಪ ಮಾಡಿದರೆ ಸಂಜೆ ತನಕನೂ ತುಂಬ ಸಾಫ್ಟಾಗಿರ್ತದೆ ಅಪ್ಪ. ಇವಾಗ ನಾವು ನಾನ್ ಸ್ಟಿಕ್ ಈ ಥರ ತವದಲ್ಲೆಲ್ಲ ಮಾಡಿದರೆ ತುಂಬ ನೀಟಾಗಿ ಎದ್ದು ಬರ್ತದಲ್ವಾ, ಅದಕ್ಕಿಂತಲೂ ಚೆನ್ನಾಗಿ ಇದರಲ್ಲಿ ಎದ್ದು ಬರ್ತಾ ಇತ್ತು. ನಿಮ್ಮೆದುರಿಗೆ ನಾನು ತೋರಿಸಿದ್ದೇನೆ, ನಾನು ಇವತ್ತಿದರಲ್ಲಿ ಫಸ್ಟ್ ಟೈಮ್ ಮಾಡೋದು, ಮೊದಲನೇ ಸಲ ಮಾಡಿದಾಗಲೇ ಇಷ್ಟು ಚೆನ್ನಾಗಿ ಬಂದಿದೆ. ಇವತ್ತು ಇದಕ್ಕೆ ನಾನು ಕಾಂಬಿನೇಷನಾಗಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದು, ಅದು ಸಿಹಿ ಅಪ್ಪಕ್ಕೂ ಚೆನ್ನಾಗಾಗುತ್ತೆ, ಸಪ್ಪೆಗೂ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ ನಾನು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಇಲ್ಲಿ ನಾನು ಸಿಹಿ ಮತ್ತು ಸಪ್ಪೆ ಅಪ್ಪನ ಪ್ಲೇಟಿಗೆ ಹಾಕಿಟ್ಟಿದ್ದೀನಿ. ಇದು ನೋಡಿ ನಾನು ನಿಮಗೆ ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸಿಹಿ ಅಪ್ಪ, ತುಂಬ ಚೆನ್ನಾಗಾಗಿದೆ, ಎಲ್ಲೂ ಬಂದ ಥರ ಏನಿಲ್ಲ, ತುಂಬ ಸಾಫ್ಟಾಗಿ ನೀಟಾಗಿದೆ. ಇದು ಸಪ್ಪೆ ಅಪ್ಪ, ಇದೂ ಅಷ್ಟೇ ತುಂಬ ಚೆನ್ನಾಗಾಗಿದೆ. ಇದು ಎರಡು ಅಪ್ಪ ತಿಂದರೆ ಸಾಕು ಬೆಳಗಿನ ಬ್ರೇಕ್ಫಾಸ್ಟ್ ಇದು ಹೊಟ್ಟೆ ಫುಲ್ ಆಗ್ತದೆ. ಇದಕ್ಕೆ ಇದು ಕಾಂಬಿನೇಷನಾಗಿ ನಾನು ಇವತ್ತು ಚಟ್ನಿ ಮಾಡಿದ್ದು. ನಮ್ಮ ಬೆಳಗಿನ ತಿಂಡಿಯೆಲ್ಲ ತಿಂದಾದ ನಂತರ ಈ ಕಾವಲಿನೂ ಅಷ್ಟೇ ತುಂಬ ತಣ್ಣಗಾಗಿದೆ. ನಾನು ಇಲ್ಲಿ ಒಂದು ಟಿಶ್ಯೂ ತೆಕ್ಕೊಂಡು ಅದಕ್ಕೆ ಚೂರಿ ಎಣ್ಣೆ ಹಾಕಿದ ನೀಟಾಗಿ ಸ್ಕ್ರಬ್ ಮಾಡ್ತಾ ಇದ್ದೀನಿ. ಅಷ್ಟೇ ಮಾಡಿದರೆ ಸಾಕು, ಇದು ನೀನು ಎಲ್ಲ ಇದು ಪಾತ್ರೆ ತೊಳೆಯುವ ಲಿಕ್ವಿಡ್ ಎಲ್ಲ ಹಾಕಿ ತೊಳಿಬೇಕಾಗಿ ಏನಿಲ್ಲ, ತೊಳಿಲುಬಾರ್ದು ಈ ಥರ ಕಲ್ಲಿನ ಕಾವಲಿಯನ್ನು. ಇನ್ನೊಂದು ಬಟ್ಟೆಯ ಚೀಲದಲ್ಲಿ ಹಾಕಿ ನಾನು ಫೋಲ್ಡ್ ಮಾಡಿಡ್ತೇನೆ. ಇಷ್ಟೇ ಕೆಲಸ ಇದ್ರದ್ದಿರೋದು. ಫ್ರೆಂಡ್ಸ್, ಇವತ್ತಿನ ಈ ಬಲಪದ ಅಪ್ಪದ ಕಲ್ಲಿನ ಸೀಸನಿಂಗ್ ಮತ್ತು ಅಪ್ಪ ಮಾಡುವ ರೆಸಿಪಿ ನಿಮಗಿಷ್ಟ ಆದರೆ ನೀವು ನನ್ನ ಚಾನಲ್ಗೆ ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.